ಹಾಯ್ ಎವ್ರಿವನ್, ಎಲ್ಲ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಮಾರ್ಚ್ 9ರಿಂದ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಕೂಡ ಪ್ರಾರಂಭವಾಗ್ತಿದೆ. ವಿದ್ಯಾರ್ಥಿಗಳು ಪರೀಕ್ಷಾ ಕೇಂದ್ರಕ್ಕೆ ಏನು ತೊಗೊಂಡೋಗಬೇಕು, ಏನು ತೊಗೊಂಡೋಗ್ಬಾರ್ದು, ಅದನ್ನು ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಅಲ್ಲಿ ಸಬ್ಸ್ಕ್ರೈಬ್ ಆಗ್ಬೋದು, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಬೋದು. ಇಲ್ಲಿ ವಿದ್ಯಾರ್ಥಿಗಳಿಗೆ ಮೇಯ್ನಾಗಿ ಈ ಹಿಂದೆ ಕೂಡ ಆದೇಶವನ್ನು ಮಾಡಿಸಿದ್ದಾರೆ, ವಿದ್ಯಾರ್ಥಿಗಳಿಗೆ ನಿಮ್ಮದು ಯೂನಿಫಾರ್ಮ್ ಬಂದುಬಿಟ್ಟು ಕಡ್ಡಾಯ, ನಿಮ್ಮ ಸಮವಸ್ತ್ರ ಬಂದುಬಿಟ್ಟು ಕಡ್ಡಾಯ ಆಗಿರುತ್ತೆ. ಯಾವ್ಯಾವ ಕಾಲೇಜಿನಲ್ಲಿ ಯೂನಿಫಾರ್ಮ್ ಇರುತ್ತೆ ಅಂಥ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಯೂನಿಫಾರ್ಮ್ ಹಾಕ್ಕೊಂಡು ಪರೀಕ್ಷಾ ಕೇಂದ್ರಕ್ಕೆ ಹಾಜರಾಗಬೇಕು. ಈ ಹಿಂದೆ ನೋಟಿಫೈ ಮಾಡಿರೋ ಪ್ರಕಾರ ಹಿಜಾಬ್, ಯಾವುದೇ ಕಾರಣಕ್ಕೂ ಹಿಜಾಬ್ ಧರಿಸ್ಕೊಂಡು ಹೋಗಂಗಿಲ್ಲ. ಹಿಜಾಬ್ ಧರಿಸ್ಕೊಂಡು ನೀವು ನಿಮ್ಮ ಪರೀಕ್ಷಾ ಕೇಂದ್ರಕ್ಕೆ ಹಾಜರಾದರೆ ನಿಮಗೆ ಪರೀಕ್ಷೆ ಅಲೋ ಮಾಡೋದಿಲ್ಲ ಅಂತೇಳಿ ಸ್ಟ್ರಿಕ್ಟಾಗಿ ನೋಟಿಫೈನ ಮಾಡಿದ್ದಾರೆ. ವಿದ್ಯಾರ್ಥಿಗಳು ಸಮವಸ್ತ್ರ ಧರಿಸ್ಕೊಂಡೆ ನೀವು ನಿಮ್ಮ ಪರೀಕ್ಷಾ ಕೇಂದ್ರಕ್ಕೆ ಹೋಗಬೇಕಾಗುತ್ತೆ. ನಂತರ ವಿದ್ಯಾರ್ಥಿಗಳು ಆಲ್ ಟಿಕೆಟನ್ನು ಆಲ್ರೆಡಿ ಜನರೇಟ್ ಮಾಡಿರ್ತಾರೆ, ನಿಮ್ಮ ನಿಮ್ಮ ಕಾಲೇಜಿನಲ್ಲಿ ನೀವು ಆಲ್ ಟಿಕೆಟನ್ನು ಕೂಡ ಪಡೆದುಕೊಂಡಿರ್ತೀರ. ಎಲ್ಲ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಆಲ್ ಟಿಕೆಟ್ ತೊಗೊಂಡೋಗಬೇಕಾಗುತ್ತೆ. ನಂತರ ವಿದ್ಯಾರ್ಥಿಗಳು ನಿಮ್ಮ ಕಾಲೇಜ್ ಐ ಡಿ ಕಾರ್ಡ್, ಕೂಡ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿರುತ್ತೆ. ಕಾಲೇಜ್ ಐ ಡಿ ಕಾರ್ಡ್ ಕೂಡ ತೊಗೊಂಡೋಗಬೇಕಾಗುತ್ತೆ. ಇಲ್ಲಿ ಯಾವುದೇ ಎಲೆಕ್ಟ್ರಾನಿಕ್ ಗಡ್ಜೆಟ್ಸನ್ನು ಕೂಡ ಅಲೋ ಇರೋದಿಲ್ಲ, ಇಲ್ಲಿ ವಿದ್ಯಾರ್ಥಿಗಳಿಗೆ ನಾರ್ಮಲ್ ಕ್ಯಾಲ್ಕುಲೇಟರ್ ಅಲೋ ಇರುತ್ತೆ, ಸೈಂಟಿಫಿಕ್ ಕ್ಯಾಲ್ಕುಲೇಟರ್ ಅಲೋ ಇರೋದಿಲ್ಲ. ಕೆಲವೊಂದು ವಿಷಯಗಳಿಗೆ ಸ್ಟ್ಯಾಟಿಸ್ಟಿಕ್ಸ್ ವಿಷಯ ಹೊರತುಪಡಿಸಿ ಬೇರೆ ವಿಷಯಗಳಿಗೆ ಯಾವುದೇ ರೀತಿ ಸೈಂಟಿಫಿಕ್ ಕ್ಯಾಲ್ಕುಲೇಟರ್ ಅಲೋ ಮಾಡೋದಿಲ್ಲ. ಓನ್ಲಿ ನಾರ್ಮಲ್ ಕ್ಯಾಲ್ಕುಲೇಟರ್ ಬಂದುಬಿಟ್ಟು ಅಲೋ ಇರುತ್ತೆ. ವಿದ್ಯಾರ್ಥಿಗಳು ಇದನ್ನು ನೆನಪಬಹುದು, ವಿದ್ಯಾರ್ಥಿಗಳು ಇದನ್ನು ನೆನಪಲ್ಲಿ ಇಟ್ಕೋಬೇಕಾಗುತ್ತೆ. ನಂತರ ನೀವು ಪೆನ್ನು, ಪೆನ್ಸಿಲು, ಸ್ಕೇಲು, ರಬ್ಬರ್ ಅವನ್ನೆಲ್ಲ ನೀವು ತೆಗೆದುಕೊಂಡು ಹೋಗೋಕ್ಕಾಗುತ್ತೆ. ವಿದ್ಯಾರ್ಥಿಗಳಿಗೆ ಸೂಚನೆ, ಬರೀ ಒಂದು ಪೆನ್ ಮಾತ್ರ ತೊಗೊಂಡೋಗ್ಬೇಡಿ. ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತು ಅನ್ಕೋತೀನಿ, 2-3 ಪೆನ್ನ ಬೇಕಾದ್ರೆ ತೊಗೊಂಡೋಗಿ. ಇನ್ ಕೇಸ್ ಏನಾದರೂ ಪೆನ್ನು ಬೇಗ ಖಾಲಿಯಾಗಿ ಬೇರೆ ಪೆನ್ನು, ಮೊದಲು ಬ್ಲೂಲ್ಲಿ ಬರೀತಿರ್ತಾರೆ, ನಂತರ ನೀವು ಬ್ಲ್ಯಾಕ್ಗೆ ಚೇಂಜ್ ಮಾಡಬೇಕಂದ್ರೆ ನಿಮ್ಮ ಮೌಲ್ಯಮಾಪಕರು ಅದೇ ರೀತಿ ನಿಮ್ಮ ಇನ್ವಿಸಿಟರ್ಗೆ ಪರ್ಮಿಷನ್ ತೊಗೊಂಡು ನಂತರ ನೀವು ಪೆನ್ನನ್ನು ಕೂಡ ಚೇಂಜ್ ಮಾಡಬೇಕಾಗುತ್ತೆ. ಥ್ಯಾಂಕ್ ಯು.